ಸ್ನೇಹಿತರೆ ನಮಸ್ಕಾರ. ಪರ್ಸನಾಲಿಟಿ ಟ್ರಾನ್ಸ್ಫಾರ್ಮೇಶನ್ ತ್ರೀ ಡೇಸ್ ರೆಸಿಡೆನ್ಷಿಯಲ್ ಕ್ಯಾಂಪ್ ಆಗಸ್ಟ್ 5, 6, 7 ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲರಿಗೆ ನಾನು ಆಹ್ವಾನವನ್ನು ನೀಡ್ತೇನೆ. ಸುಮಾರು ಜನಕ್ಕೆ ಒಂದು ಪ್ರಶ್ನೆ ಇರ್ತದೆ, ಈ ಒಂದು ರೆಸಿಡೆನ್ಷಿಯಲ್ ಕ್ಯಾಂಪ್ ಎಂಥವರಿಗೆ, ಇದರಿಂದ ಯಾವ ರೀತಿ ನಿಮಗೆ ಲಾಭ ಆಗ್ತದೆ ಅಂತ. ಅದಕ್ಕೆ ನಾನು ಏನ್ ಮಾಡಿದ್ದೇನೆ, ಎಲ್ಲಿಂದ ಎಲ್ಲಿಗೆ ಸಾಗಬೇಕು ಎನ್ನುವ ಅಂಶಗಳನ್ನ ನಿಮ್ಗೆ ನೀಡ್ತಾ ಇದ್ದೇನೆ. ಇದ್ರ ಮೂಲಕ ನಿಮ್ಗೆ ಅರ್ಥ ಆಗ್ತದೆ ಇದರಿಂದ ಯಾವ್ಯಾವ ರೀತಿಯಲ್ಲಿ ನಿಮಗೆ ಅನುಕೂಲ ಲಾಭ ಆಗ್ತದೆ ಅಂತ. ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ ಪ್ರತಿಯೊಂದು ಪಾಯಿಂಟ್ಸ್ನ. ಆರಾಮ ವಲಯದಿಂದ ಪ್ರಯತ್ನದ ವಲಯದೆಡೆಗೆ, ಅಂದ್ರೆ ಸಾಕಷ್ಟು ಜನ ಅಭಿವೃದ್ಧಿ ಹೊಂದದೇ ಇರೋದಕ್ಕೆ ಕಾರಣ ಏನು ಅಂದ್ರೆ ಕಂಫರ್ಟ್ ಝೋನ್ ಅಲ್ಲಿ ಇದ್ಬಿಡೋದು. ಆ ಕಂಫರ್ಟ್ ಝೋನ್ ಇಂದ ಹೊರಗಡೆ ಬಂದಾಗ ಮಾತ್ರ ನಮ್ಮ ಬದುಕಿನಲ್ಲಿ ಏನಾದ್ರೂ ನಾವು ಸಾಧನೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಗೋದು. ವೀಕ್ಷಕರಿಂದ ಆಟಗಾರರಾಗುವೆಡೆಗೆ, ಎಲ್ರೂ ವ್ಯೂವರ್ಸ್ ಆಗ್ಬಿಡ್ತಾರೆ ಆದ್ರೆ ನೀವು ಪ್ಲೇಯರ್ ಆಗೋದು ಯಾವಾಗ, ಸಾಮಾನ್ಯರಿಂದ ಅಸಾಮಾನ್ಯರಾಗುವೆಡೆಗೆ. ಎಲ್ಲರೂ ಆರ್ಡಿನರಿ ಆದ್ರೆ ಎಕ್ಸ್ಟ್ರಾ ಆಡ್ ಮಾಡ್ಕೊಂಡವರೆಲ್ಲ ಎಕ್ಸ್ಟ್ರಾ ಆರ್ಡಿನರಿ. ಅನುಪಯುಕ್ತತೆಯಿಂದ ಉಪಯುಕ್ತತೆ ಎಡೆಗೆ, ಅಂದ್ರೆ ಕೆಲವರೆಲ್ಲ ಯೂಸ್ಲೆಸ್ ಅಂತ ಅನ್ಕೊಂಡ್ಬಿಡ್ತಾರೆ, ಆದ್ರೆ ಯೂಸ್ಲೆಸ್ ಯಾರು ಇಲ್ಲ, ಯೂಸ್ಡ್ ಲೆಸ್ ಅಷ್ಟೇ. ಅದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಕೊಳೆಯಿಂದ ಕಳೆ ಎಡೆಗೆ, ಅಂದ್ರೆ ನಾವು ಅನೇಕ ಅಡಲ್ಟ್ ಧೂಳು ಮೆತ್ಕೊಂಡ್ಬಿಟ್ಟಿರ್ತೀವಿ ಗೊತ್ತಿಲ್ಲದೆ ಇರೋ ಹಾಗೆ, ಆದ್ರೆ ಅದನ್ನೆಲ್ಲ ಪಕ್ಕಕ್ಕೆ ಸರಿಸಿ ನಮ್ಮ ಮುಖದಲ್ಲಿ ಕಳೆ, ನಮ್ಮ ಜೀವನದಲ್ಲಿ ಲವಲವಿಕೆ ನಮ್ದಾಗ್ಬೇಕಾಗ್ತದೆ. ನಕಾರಾತ್ಮಕತೆಯಿಂದ ಸಕಾರಾತ್ಮಕತೆಯೆಡೆಗೆ, ಯಾಕೆ ಎಲ್ಲವನ್ನು ನೆಗೆಟಿವ್ ಆಗಿ ಆಲೋಚನೆ ಮಾಡೋದು, ಪಾಸಿಟಿವ್ ಡೈರೆಕ್ಷನ್ ಅಲ್ಲಿ ಇದ್ದಾಗ ಆ ಪಾಸಿಟಿವಿಟಿ ನಮಗೆ ತುಂಬಾ ನೆರವಾಗುತ್ತೆ ಎನ್ನುವುದನ್ನ ಅರ್ಥ ಮಾಡ್ಕೊಳ್ಳೋಣ. ಕನಸುಗಳಿಂದ ಗುರಿಗಳೆಡೆಗೆ, ಎಲ್ಲರೂ ಕನಸು ಕಾಣ್ತಾರೆ ಆದ್ರೆ ಗುರಿ ಇಟ್ಕೊಂಡು ಆ ಕನಸನ್ನ ನನಸು ಮಾಡಿಕೊಳ್ಳುವವರು ನೀವಾಗಬೇಕಲ್ಲವೇ. ಚಿಂತೆಯಿಂದ ಚಿಂತನೆ ಎಡೆಗೆ, ಚಿಂತೆ ಎಲ್ಲರೂ ಮಾಡ್ತಾರೆ, ಚಿಂತನೆ ಕೆಲವರು ಮಾಡ್ತಾರೆ, ಆ ಕೆಲವರ ಸಾಲಿಗೆ ನೀವು ಸೇರ್ಲಿಕ್ಕೆ ಸಾಧ್ಯ ಆಗ್ತದೆ. ಸಿದ್ಧತೆಯಿಂದ ಸಾಧನೆ ಎಡೆಗೆ, ಚೆನ್ನಾಗಿ ನೀವು ಪ್ರಿಪೇರ್ ಆಗ್ತೀರಿ, ನೀವು ಧೈರ್ಯದಿಂದ ಬದುಕನ್ನ ಎದುರಿಸೋದಕ್ಕೆ ಸಾಧ್ಯ ಆಗ್ತದೆ. ನೋವುಗಳಿಂದ ನಲಿವಿನೆಡೆಗೆ, ಫ್ರಮ್ ಪೈನ್ಸ್ ಟು ಗೇನ್ಸ್, ಸಮಸ್ಯೆಗಳಿಂದ ಪರಿಹಾರದೆಡೆಗೆ, ಫ್ರಮ್ ಪ್ರಾಬ್ಲಮ್ಸ್ ಟುವರ್ಡ್ ಸಲ್ಯೂಷನ್ಸ್, ಬಡತನದಿಂದ ಸಿರಿತನದೆಡೆಗೆ, ಪೂರ್ ಟು ರಿಚ್, ಅಪಾಯಗಳಿಂದ ಸಾಹಸದೆಡೆಗೆ. ಓಕೆ, ನಾವು ಡೇಂಜರ್ ಡೇಂಜರ್ ಅಂತ ಅನ್ಕೊಂತಾ ಇರ್ತೀವಿ, ಅಲ್ಲಿಂದ ನಾವು ಅಡ್ವೆಂಚರ್ ಕಡೆಗೆ ಹೋಗೋದು ಹೇಗೆ. ಸೋಲುಗಳಿಂದ ಗೆಲುವಿನೆಡೆಗೆ, ಫ್ರಮ್ ಫೇಲ್ಯೂರ್ಸ್ ಟು ಸಕ್ಸಸ್, ಕೀಳರಿಮೆಯಿಂದ ಆತ್ಮವಿಶ್ವಾಸದೆಡೆಗೆ, ಫ್ರಮ್ ಇನ್ಫೀರಿಯಾರಿಟಿ ಟು ವರ್ಡ್ಸ್ ಸೆಲ್ಫ್ ಕಾನ್ಫಿಡೆನ್ಸ್, ಮಾತಿನಿಂದ ಕೃತಿಯೆಡೆಗೆ. ಓಕೆ, ಆಕ್ಷನ್ ಸ್ಪೀಕ್ಸ್ ಲೌಡರ್ ದ್ಯಾನ್ ವರ್ಡ್ಸ್. ಉದ್ಯೋಗದಿಂದ ಉದ್ಯಮಶೀಲತೆ ಎಡೆಗೆ, ಹೆಚ್ಚಿನ ಜನ ಉದ್ಯೋಗ ಮಾಡ್ತಾರೆ ಆದ್ರೆ ಉದ್ಯಮಶೀಲರು ಕಡಿಮೆ ಅಲ್ವೇ, ಆ ಉದ್ಯಮಶೀಲತೆಯ ಮಹತ್ವವನ್ನ ಅರ್ಥ ಮಾಡ್ಕೊಳ್ಳುವಂಥದ್ದು. ಸಾಧನಾ ಪಥದಿಂದ ಉತ್ತುಂಗದೆಡೆಗೆ, ಪೀಕ್ ಟಾಪ್ ಆಫ್ ದಿ ವರ್ಲ್ಡ್, ನಾಯಕತ್ವದಿಂದ ತಂಡ ನಿರ್ಮಾಣದೆಡೆಗೆ, ಫ್ರಮ್ ಲೀಡರ್ಶಿಪ್ ಟು ಟೀಮ್ ಬಿಲ್ಡಿಂಗ್, ಸಂಕುಚಿತತೆಯಿಂದ ವಿಶಾಲ ಮನೋಭಾವದೆಡೆಗೆ, ಬ್ರಾಡರ್ ಪರ್ಸ್ಪೆಕ್ಟಿವ್ನೆಸ್ ವಿಶ್ವಮಾನವರು, ಪುಟ್ಟ ಆಲೋಚನೆಗಳಿಂದ ದೊಡ್ಡ ಆಲೋಚನೆಗಳೆಡೆಗೆ, ಥಿಂಕ್ ಬಿಗ್ ಕಾನ್ಸೆಪ್ಟ್. ಲೋ ಏಮ್ ಇಸ್ ಕ್ರೈಮ್ ಅಂತಾರೆ ಜವಾಹರ್ಲಾಲ್ ನೆಹರು ಸ್ನೇಹಿತರೆ. ಅಸ್ಪಷ್ಟತೆಯಿಂದ ಸ್ಪಷ್ಟತೆ ಎಡೆಗೆ, ಕ್ಲಾರಿಟಿ ಟುವರ್ಡ್ಸ್ ಕ್ಲಾರಿಟಿ, ಅಲ್ಲಿ ಗೊಂದಲ ಇರ್ತದೆ ಆ ಅಸ್ಪಷ್ಟತೆ ಇರ್ತದೆ, ಆ ಅಸ್ಪಷ್ಟತೆಯಿಂದ ಸ್ಪಷ್ಟತೆ ಎಡೆಗೆ ಹೋಗೋದಕ್ಕೆ ಇದು ನೆರವಾಗ್ತದೆ. ಅಂದುಕೊಳ್ಳುವುದರಿಂದ ಹೊಂದಿಕೊಳ್ಳುವ ಎಡೆಗೆ, ಬರೀ ಅಂದ್ಕೊಂಬಿಟ್ರಾಗತ್ತಾ, ಇಲ್ಲ, ಲೈಫ್ ಇಸ್ ಎ ಸೆಟ್ ಆಫ್ ಅಡ್ಜಸ್ಟ್ಮೆಂಟ್ಸ್. ಅಶಿಸ್ತಿನಿಂದ ಶಿಸ್ತಿನೆಡೆಗೆ,
ಡಿಸಿಪ್ಲಿನ್ ಇಸ್ ದ ಬೇಸಿಕ್ ಫೌಂಡೇಶನ್. ಪ್ರಶ್ನೆಗಳಿಂದ ಉತ್ತರಗಳೆಡೆಗೆ, ಪ್ರಶ್ನೆಗಳನ್ನ ಕಂಡುಕೊಳ್ತಾ ಸ್ನೇಹಿತರೇ ನಮಗೆ ಉತ್ತರಗಳು ಲಭ್ಯ ಆಗೋದು. ಇದನ್ನ ನಾವು ಗಮನದಲ್ಲಿ ಇಟ್ಕೋಬೇಕಲ್ವಾ ಸ್ನೇಹಿತರೆ? ನಾನು ಜಯಪ್ರಕಾಶ್ ನಾಗತಿಹಳ್ಳಿ, ಟ್ರಾನ್ಸ್ಫರ್ಮೇಷನಲ್ ಮೆಂಟರ್ ಆಗಿದ್ದೇನೆ. ಕಳೆದ 25 ವರ್ಷಗಳಿಂದ ವ್ಯಕ್ತಿತ್ವ ವಿಕಸನದ ತರಬೇತಿ ಕ್ಷೇತ್ರದಲ್ಲಿ ದುಡಿತಾ ಇದ್ದೇನೆ. ಅದಕ್ಕೋಸ್ಕರ ನಾನು ಒಂದು 5 ಪುಸ್ತಕಗಳನ್ನು ಕೂಡ ಬರೆದಿದ್ದೇನೆ. ಅದು 2 ಇಂಗ್ಲಿಷ್ಗೆ ಟ್ರಾನ್ಸ್ಲೇಟ್ ಕೂಡ ಆಗಿದೆ. ಟಿವಿ ಹೋಸ್ಟ್ ಆಗಿ ಕೂಡ 22-23 ವರ್ಷ ಆಗ್ತಾ ಇದೆ. ನ್ಯೂಸ್ ರೀಡರ್ ಆಗಿದ್ದೆ. ಸಾವಿರಾರು ಜನ ಸಾಧಕರನ್ನ ಸಂದರ್ಶನ ಮಾಡಿದ್ದೇನೆ. ನೀವು ಜಯಪ್ರಕಾಶ್ ನಾಗತಿಹಳ್ಳಿ ಯೂಟ್ಯೂಬ್ ಚಾನಲ್ ಅಲ್ಲಿ ಇದನ್ನೆಲ್ಲ ಗಮನಿಸಬಹುದು. ಸುಮಾರು 250 ಸಾಧಕರನ್ನ ನಾನು ಪರಿಚಯಿಸಿರುವಂಥದ್ದು ನನ್ನ ಯೂಟ್ಯೂಬ್ನಲ್ಲಿ ಲಭ್ಯ ಇದೆ. ನಮ್ಮ ಮತ್ತೊಂದು ಯೂಟ್ಯೂಬ್ ಚಾನಲ್ ಟ್ರಾನ್ಸ್ಫಾರ್ಮೇಶನ್ ಅನ್ಲಿಮಿಟೆಡ್, ಇವೆರಡು ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಲೇಬೇಕು. ಇನ್ನು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಆಗಿ ಈ ಯೂಟ್ಯೂಬ್ 2 ಚಾನಲ್ಗಳ ಜೊತೆಗೆ ಲಿಂಕ್ಡ್ಇನ್ ನಲ್ಲಿ, ಫೇಸ್ಬುಕ್ ಅಲ್ಲಿ, ಇನ್ಸ್ಟಾಗ್ರಾಮ್ ನಲ್ಲಿ, ಟ್ವಿಟರ್ ನಲ್ಲಿ ನಾನು ಸಕ್ರಿಯನಾಗಿದ್ದೇನೆ. ನೀವು ಎಲ್ಲ ಕಡೆ ನನ್ನ ಜೊತೆ ಕನೆಕ್ಟ್ ಆಗ್ಬೋದು. ಜಯಪ್ರಕಾಶ್ ನಾಗತಿಹಳ್ಳಿ ಅನ್ನುವ ಹೆಸರಿನಲ್ಲೇ ನಾನು ಎಲ್ಲ ಕಡೆ ಇದ್ದೇನೆ. ಟ್ರಾನ್ಸ್ಫಾರ್ಮೇಶನ್ ಅನ್ಲಿಮಿಟೆಡ್ ಅಫ್ಕೋರ್ಸ್ ಒಂದು ಅಡಿಷನಲ್ ಯೂಟ್ಯೂಬ್ ಚಾನಲ್ ಮತ್ತೆ ಒಂದು ಫೇಸ್ಬುಕ್ ಪೇಜ್ ಕೂಡ ಇದೆ. ಸೊ ಫೇಸ್ಬುಕ್ ಪೇಜ್ ಅಲ್ಲಿ ಜಯಪ್ರಕಾಶ್ ನಾಗತಿಹಳ್ಳಿ ಅಂತಲೂ ನೀವು ಕನೆಕ್ಟ್ ಆಗಬಹುದು. ಆದ್ರೆ ನನ್ನ ಜೊತೆ ರೆಗ್ಯುಲರ್ ಆಗಿ ಕನೆಕ್ಟ್ ಆಗ್ಬೇಕು, ಇನ್ಫಾರ್ಮೇಶನ್ ಸಿಗ್ಬೇಕು ನಿಮ್ಗೆ ಅಂತ ಅಂದ್ರೆ ಟೆಲಿಗ್ರಾಮ್ ಆ್ಯಪ್ ನಿಮ್ಗೆಲ್ಲ ಗೊತ್ತಿದೆ. ಅದರಲ್ಲಿ ನನ್ನ ಹೆಸರು ಟೈಪ್ ಮಾಡಿ ಒಂದು ಚಾನಲ್ ಜಾಯಿನ್ ಅಂತ ಕೇಳುತ್ತೆ. ನೀವು ಜಾಯಿನ್ ಆಗ್ಬಿಡಿ. ಆ ಚಾನಲ್ ಒಳಗಡೆ ನೀವು ಇದ್ರೆ ನಾನು ಪ್ರತಿಯೊಂದು ಇನ್ಫಾರ್ಮೇಶನ್ ಅನ್ನು ಅಪ್ಡೇಟ್ ಮಾಡ್ತಾ ಇದ್ದೇನೆ. ಓಕೆ, ಅದು ನನ್ನ ಟ್ರೈನಿಂಗ್ ಪ್ರೋಗ್ರಾಮ್ ಆನ್ಲೈನ್ ಇರಲಿ, ಆಫ್ಲೈನ್ ಇರಲಿ, ರೆಸಿಡೆನ್ಷಿಯಲ್ ಇರಲಿ, ಟೆಲಿವಿಷನ್ ಶೋ ಇರಲಿ, ಅಥವಾ ನನ್ನ ಪುಸ್ತಕಗಳ ಬಗ್ಗೆ ಮಾಹಿತಿ ನೀಡೋದಾಗ್ಲಿ, ಸೋಷಿಯಲ್ ಮೀಡಿಯಾದ ನನ್ನ ಕಲಿಕೆಗಳಾಗಲಿ, ನಾನು ಮಾಡುವ ಪ್ರವಾಸಗಳಾಗ್ಲಿ, ಎಲ್ಲ ವಿಚಾರಗಳನ್ನ ನಾನು ನಿಮ್ಮ ಜೊತೆ ಮುಕ್ತವಾಗಿ ಹಂಚಿಕೊಳ್ತಾ ಇರ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ಆಗಸ್ಟ್ 6, 7 ಮತ್ತು 8 ನೀವು 3 ದಿನ ನಮ್ಮ ಜೊತೆ ಇದ್ರೆ ಆ ಟ್ರಾನ್ಸ್ಫಾರ್ಮೇಶನಲ್ ಕ್ಯಾಂಪ್ ಅಂತಾನೆ ನಾವು ಇದನ್ನ ಕರೆದಿದ್ದೇವೆ. ಇದು ಒಂದು ಡಿವೈನ್ ಸೆಂಟರ್ ನಿಯರ್ ದೇವನಹಳ್ಳಿ ವಿತ್ ಎ ಟ್ರಾನ್ಸ್ಫಾರ್ಮೇಶನ್ ಕಾನ್ಸೆಪ್ಟ್. ಆ ಇಡೀ ಆ ಕಾನ್ಸೆಪ್ಟ್ ಏನಿದೆ, ಟ್ರಾನ್ಸ್ಫಾರ್ಮೇಶನ್ ಕಾನ್ಸೆಪ್ಟ್ ನಲ್ಲಿಯೇ 9 ಎಕರೆಯಲ್ಲಿ ಒಂದು ಡಿವೈನ್ ಸೆಂಟರ್ ನಲ್ಲಿ ತುಂಬಾ ಪ್ರಕೃತಿ ಸುಂದರವಾಗಿರುವಂತಹ ಒಂದು ತಾಣದಲ್ಲಿ ನಾವು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಈ 3 ದೂರವಾಣಿ ಸಂಖ್ಯೆಗಳಿಗೆ ಕರೆ ಮಾಡುವುದರ ಮೂಲಕ ನೀವು ಮಾಹಿತಿಯನ್ನು ಪಡೆಯಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ. ಯಾವುದಾದ್ರೂ ಒಂದು ದೂರವಾಣಿ ಸಂಖ್ಯೆಗೆ ಕರೆ ಮಾಡಿದ್ರೆ ಸಾಕು. 9620303000, 9341259267 ಅಥವಾ 7022887668. ಸೊ ಖಂಡಿತ ನೀವು ರೆಸಿಡೆನ್ಷಿಯಲ್ ಕ್ಯಾಂಪ್ ಅಲ್ಲಿ ಬಿಟ್ ಮಾಡೋದಕ್ಕೆ ನಾನು ಬಯಸ್ತಾ ಇದ್ದೇನೆ. ನೀವು ಅಕಸ್ಮಾತ್ ಏನೋ ರೆಸಿಡೆನ್ಷಿಯಲ್ ಕ್ಯಾಂಪ್ ಬರಕ್ ಆಗ್ಲಿಲ್ಲ ಅಂದ್ರೆ 3 ಮಂತ್ಸ್ ಆನ್ಲೈನ್ ಸರ್ಟಿಫಿಕೇಟ್ ಕೋರ್ಸ್ ಇದೆ, ಆ ಕೋರ್ಸ್ಗಾರು ಜಾಯಿನ್ ಆಗಿರುತ್ತೆ. ಅದ್ರ ಬಗ್ಗೆನು ಮಾಹಿತಿ ಬೇಕಂದ್ರೆ ಇದೇ ದೂರವಾಣಿ ಸಂಖ್ಯೆಗಳಿಗೆ ಕರೆ ಮಾಡಿ. ಲಿಮಿಟೆಡ್ ಸೀಟ್ಸ್, ಕಾಲ್ ನೌ ಅಂಡ್ ರಿಜಿಸ್ಟರ್. ಸೊ ಡೆಫಿನೆಟ್ ಆಗಿ ನೀವು ನಮ್ಮ ಜೊತೆ ಇರ್ತೀರಿ ಅಂತ ನಾನು ಭಾವಿಸಿದ್ದೇನೆ. ಈ ಒಂದು ವ್ಯಕ್ತಿತ್ವ ಪರಿವರ್ತನ ಶಿಬಿರದಲ್ಲಿ ಏನಾಗ್ತದೆ, ನಿಮಗೆ ಒಂದು ಉತ್ತಮ ಪರಿಸರದಲ್ಲಿ ಪಾಠ, 3 ದಿನಗಳ ಪರಿವರ್ತನಾ ಹಬ್ಬದ ಆಚರಣೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ನಾನು ಒಂದು 8 ಅಂಶಗಳ ಒಂದು ಯಶಸ್ಸಿನ ಸೂತ್ರವನ್ನ ನಿರ್ಮಾಣ ಮಾಡಿದ್ದೇನೆ. ಆ ಸೂತ್ರಗಳ ಆತ್ಮೀಯ ಮಾರ್ಗದರ್ಶನ ನಿಮ್ಮೆಲ್ಲರಿಗೆ ಲಭ್ಯ ಆಗಲಿದೆ. ಚಟುವಟಿಕೆಗಳ ಮೂಲಕ ಸಂತಸದ ಕಲಿಕೆ, ಆಕ್ಟಿವಿಟೀಸ್ ಜಾಸ್ತಿ ಮಾಡ್ತಾ ನಾನು ಪಾಠ ಕಡಿಮೆ ಮಾಡ್ತೇನೆ, ನಿಮ್ ಕೈಲೇ ಮಾತಾಡಿಸ್ತೇನೆ, ನಿಮ್ ಕೈಲೇ ಚಟುವಟಿಕೆಗಳನ್ನ ಮಾಡಿಸ್ತೇನೆ, ಮಾತಾಡಿಸ್ತೇನೆ, ಬರೆಸ್ತೇನೆ, ಆ ಸುಂದರ ತಾಣದಲ್ಲಿ ವಾಕ್ ಮಾಡ್ತೇವೆ, ಹೊರ್ಗಡೆ ಕೂಡ ಒಂದೆರಡು ಸೆಷನ್ಗಳನ್ನ, ಅಲ್ಲೊಂದು ಪುಟ್ಟ ಪಾಂಡ್ ಇದೆ, ಆ ಪಾಂಡ್ ಪಕ್ಕ ಕುಳಿತುಕೊಂಡು ನಾವು ಪಾಠವನ್ನ ಮಾಡುವಂತವರಿದ್ದೇವೆ. ಅಷ್ಟೇ ಅಲ್ಲ, ಸಂವಹನ ಬದುಕಿನ ವಾಹನ. ಕಮ್ಯುನಿಕೇಶನ್ ಅಲ್ಲಿ ಯಾರು ಎಕ್ಸ್ಪರ್ಟ್ ಆಗ್ತಾರೆ ಅವ್ರಿಗೆ ಸಮಸ್ಯೆಗಳು ಕಡಿಮೆ ಇರ್ತದೆ, ಗಮನಿಸಿ ನೀವು ಬೇಕಾದ್ರೆ. ಹಾಗಾಗಿ ಲಿಸನಿಂಗ್, ರೀಡಿಂಗ್ ಇವೆಲ್ಲ ನಮ್ಮ ಕಮ್ಯುನಿಕೇಶನ್ಗೆ ಇನ್ಪುಟ್ಸ್ ಆಗಿ ಸಹಾಯ ಮಾಡಿದ್ರೆ, ಸ್ಪೀಕಿಂಗ್, ರೈಟಿಂಗ್ ಅಂಡ್ ಬಾಡಿ ಲ್ಯಾಂಗ್ವೇಜ್
ನಮಗೆ ಸಿಕ್ಕಾಪಟ್ಟೆ ಪ್ರಭಾವ ಬೀರುತ್ತೆ. ಓಕೆ ಸ್ನೇಹಿತರೆ, ನಿಮಗಿದು ಪ್ರೀತಿಯ ಕರೆಯೊಲೆ. ಮೊದಲು ನೋಂದಾಯಿಸಿದವರಿಗೆ ವಿಶೇಷ ಬಹುಮಾನಗಳಿರುತ್ತೆ. ದಯಮಾಡಿ ಕರೆ ಮಾಡಿ, ನಮ್ಮ ಜೊತೆ ನೀವು ಇರ್ತೀರಿ, ಬನ್ನಿ ಅಂತ ಇನ್ವೈಟ್ ಮಾಡ್ತಾ ಇದ್ದೇನೆ. ಈ ಮೂಲಕ ಮತ್ತೊಂದು ವಿಡಿಯೋ ಮೂಲಕ ಮತ್ತೆ ಭೇಟಿ ಆಗ್ತೇನೆ. ನಮಸ್ಕಾರ.